ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ನಿಮಗೆ ಸಣ್ಣ ಮಕ್ಕಳಿಗೆ ನಾವು ಕೆಮ್ಮು ಬರ್ತದೆ, ಕಫ ಬರ್ತದೆ ಅಥವಾ ಗಂಟಲು ನೋವಿರ್ತದೆ, ಮಕ್ಕಳಿಗೆ ಶೀತ ಆಗ್ತದೆ. ಇದಕ್ಕೋಸ್ಕರ ನಾವು ಎಲ್ಲ ಸಣ್ಣ ಪುಟ್ಟ ಏನೇ ಒಂದು ಕಾಯಿಲೆ ಬಂದರೂ ನಾವು ಯಾವತ್ತೂ ಆಸ್ಪತ್ರೆಗೆ ಹೋಗಬಾರ್ದು. ಆದಷ್ಟು ನಾವು ಮನೆಯಲ್ಲಿ ಏನು ಮನೆಮದ್ದುಗಳು ಸಿಗ್ತದೆ ಅದನ್ನು ನಾವು ಯೂಸ್ ಮಾಡಬೇಕು. ಇದರಿಂದ ಮಕ್ಕಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ನಾವು ಮೊದಲಿಂದನೇ ಅವರಿಗೆ ಇಂಗ್ಲೀಷ್ ಮೆಡಿಷನ್ ಮಾಡ್ತಾನೆ ಬಂದರೆ ಮಕ್ಕಳ ಇಮ್ಯುನಿಟಿ ಪವರ್ ಕೂಡ ಕಮ್ಮಿ ಆಗ್ತದೆ. ಇದಕ್ಕೋಸ್ಕರ ನಾನು ನಿಮಗೆ ಒಂದು ಈಸಿಯಾಗಿರೋ ಹೋಮ್ ರೆಮಿಡಿನ ನಾನಿವತ್ತು ತೊಗೊಬಂದಿದ್ದೀನಿ. ಇದನ್ನು ನನ್ನ ಮಗಳಿಗೆ ಟ್ರೈ ಮಾಡ್ತೀನಿ ಯಾವಾಗಲೂ. ನೀವು ಸಹ ನಿಮ್ಮ ಮಕ್ಕಳಿಗೆ ಶೀತ, ಕೆಮ್ಮು, ಏನಾದರೂ ಕಫ ಇದ್ದರೆ ಈ ಥರದ್ದು ಟ್ರೈ ಮಾಡಿ. ಈಸಿಯಾಗಿ ನಾವು ಮನೆಯಲ್ಲಿ ಬೆಳೆಸ್ಕೋಬೋದು. ಒಂದು ಫೋಟಲ್ಲಿ ಒಂದು ಗಿಡ ಹಾಕಿದರೆ ಸಾಕು, ಅದು ಆಗ್ತದೆ ಅದು. ಓಕೆ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮಗೂ ಹೆಲ್ಪ್ ಆಗ್ಬೋದು. ನೋಡಿ ಫ್ರೆಂಡ್ಸ್, ಈ ಎಲೆನ ನೀವು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀವಿ, ದೊಡ್ಡಪತ್ರೆ ಎಲೆ ಅಂತ ಹೇಳ್ತಾರೆ. ಇದರಿಂದ ತುಂಬಾ ಉಪಯೋಗ ಇದೆ. ಬೇರೆ ಇದರಲ್ಲಿ ರೆಸಿಪೀಸ್ ಕೂಡ ಮಾಡ್ತಾರೆ, ಮತ್ತು ಇದರಲ್ಲಿ ಬೋಂಡಾ ಕೂಡ ಮಾಡ್ತಾರೆ. ತುಂಬಾ ಇದರಲ್ಲಿ ಉಪಯೋಗ ಕೂಡ, ಆರೋಗ್ಯಕ್ಕೆ ಒಳ್ಳೆಯದಲ್ಲದೆ ಮತ್ತು ಇದರಲ್ಲಿ ಸಹ ತುಂಬ ರೆಸಿಪೀಸ್ ಕೂಡ ನಾವು ಮಾಡ್ಬೋದು. ಸಿಂಪಲಾಗಿ ನಾವು ಮನೆಯಲ್ಲಿ ಎಲ್ಲಿ ಸಹ ಒಂದು ಸಣ್ಣ ಪಾಟಲ್ಲಿ ನೆಟ್ಟರೂ ಸಹ ಆಗ್ತದೆ. ಓಕೆ ಫ್ರೆಂಡ್ಸ್, ಇದನ್ನು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ತವಾ ನೆಟ್ಟು ಸ್ವಲ್ಪ ಬಿಸಿ ಮಾಡೋಕ್ಕೆ ಬಿಟ್ಟು ನೋಡಿ, ಈ ಎಲೆಯನ್ನೆಲ್ಲ ಹಾಕ್ತೀನಿ ನಾನು. ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಇದ್ದರೆ ಡ್ರೈ ಆಗುತ್ತೆ. ನೋಡಿ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಓಕೆ, ಇದು ಬೆಚ್ಚಗಾಗಿದೆ ಸಾಕು. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಬೆಚ್ಚಗಾಗಿದೆ ಸಾಕು. ನೋಡಿ, ರಸವನ್ನು ಹಿಂಡ್ಕೊಳ್ತೀನಿ. ಚೆನ್ನಾಗಿ ಕೈಯನ್ನು ತೊಳ್ಕೊಬಿಟ್ಟು ರಸವನ್ನೆಲ್ಲ ಹಿಂಡಿ ನೋಡಿ, ಜಸ್ಟ್ ಒಂಚೂರು ಬಿಸಿ ಮಾಡಿಕೊಂಡ್ರೆ ಸಾಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಡ್ತದೆ. ಇದನ್ನು ನಿಮ್ಮ ಮಕ್ಕಳಿಗೆಲ್ಲ ಕೊಡೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಶೀತ ಕೆಮ್ಮುನೇ ಬೇಕಂತ ಇಲ್ಲ, ಇದ್ದರೆ ಮಾತ್ರ ಕೊಡೋದಲ್ಲ, ಇಲ್ಲ ಅಂದ್ರೂ ಕೊಡಿ. ನೋಡಿ, ಅಷ್ಟು ಎಲೆಯಲ್ಲಿ ಒಂದಿಷ್ಟು ರಸ ಸಿಕ್ಕಿದೆ. ಇವಾಗ ಇದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡ್ತೇನೆ. ನೋಡಿ, ಇದು ಪ್ಯೂರ್ ಜೇನುತುಪ್ಪ, ಇದು ನಾಟಿ ಜೇನುತುಪ್ಪ. ಅಂದರೆ ಅಂಗಡಿಲೆಲ್ಲ ಸಿಗುತ್ತಲ್ವಾ ಬಾಟಲ್ಲು, ಅದಲ್ಲ ಇದು ನಾ ಹಳ್ಳಿಯಲ್ಲಿ ತರಿಸಿದ್ದು ನಾನು ಇದು. ಓಕೆ, ಇದನ್ನು ಇದಕ್ಕೆ ಮಿಕ್ಸ್ ಮಾಡ. ನೋಡಿ ಫ್ರೆಂಡ್ಸ್, 1 ಚಮಚದಾಗುವಷ್ಟು ಜೇನುತುಪ್ಪನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಕ್ಕಳು ಸ್ವಲ್ಪ ಸ್ವೀಟ್ ಇದ್ದರೆ ಕುಡಿತಾರೆ, ಇಲ್ಲಾಂದರೆ ಇದನ್ನು ಕುಡಿಯೋದಿಲ್ಲ. ಹಾಗಾಗಿ ಜೇನುತುಪ್ಪ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೊಡ್ಬೋದು, ತೊಂದರೆ ಇಲ್ಲ. ಇದು ಒಳ್ಳೆ ಜೇನುತುಪ್ಪ. ನೀವು ಜೇನುತುಪ್ಪನ ತಗೊಳ್ಳುವಾಗ ನೋಡ್ಕೊಂಡು ತಗೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ನನ್ನ ಮಗಳಿಗೆ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನನ್ನ ಮಗಳಿಗೆ ಕೊಡ್ತೀನಿ ಇದನ್ನು ನಾನು. ಅವಳಿಗೆ ಸ್ವಲ್ಪ ಶೀತ ಆಗಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಮನೆಯಲ್ಲಿ ಮಾಡಿದೆ. ಯಾಕಂದರೆ ಯಾವತ್ತಾದರೂ ಅರ್ಜೆಂಟಿಗೆ ನಮಗೆ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ಸಣ್ಣದಕ್ಕೆಲ್ಲ ಹಾಸ್ಪಿಟ್ಲಿಗೆ ಹೋಗೋದು ಮೊದಲಿಂದಲೂ ನಾನು ಅಭ್ಯಾಸನೇ ಮಾಡಿಲ್ಲ. ಅದು ಆದಷ್ಟು ನಾನು ಮನೆ ಮದ್ದು ಏನು ಟ್ರೈ ಮಾಡೋದು ಅವಳಿಗೆ ಕೊಡ್ತೀನಿ. ಅದ್ರಲ್ಲಿ ಕಮ್ಮಿ ಆಗಿಲ್ಲ ಅಂದರೆ ಮಾತ್ರ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ನೋಡಿ, ಕುಡಿಯಲ್ಲ ಅಂತ ಕೂತಿದ್ದಾಳೆ. ಮಕ್ಕಳು ಕುಡಿಯಲ್ಲ, ಆದರೂ ನಾವು ಹೇಗೋ ಅವರನ್ನು ಇದು ಮಾಡಿ ಸಮಾಧಾನ ಮಾಡಿ ಕುಡಿಸ್ಬೇಕು. ಕುಡಿತಾರೆ, ಆದರೆ ಸ್ವಲ್ಪ ಅವರು ಈ ಥರದ್ದೆಲ್ಲ ಕೊಟ್ಟಾಗ ಕುಡಿಯೋದಿಲ್ಲ. ನೋಡಿ ಹೇಗೆ ಮಾಡ್ತಿದ್ದಾಳಂತ, ಕುಡಿಯೋದಿಲ್ಲ ಅಂತ ಕೂತಿದ್ದಾಳೆ. ನೋಡಿ, ಕುಡಿಯಲ್ಲ ಅಂತೇಳಿ ಇವಾಗ ಸ್ವಲ್ಪ ಕುಡಿದ್ಲು. ಒಂದು 2 ಚಮಚದಷ್ಟು ಕುಡಿದಿದ್ದಾಳೆ ಅಷ್ಟೇ, ಮತ್ತೆ ಕುಡಿಲಿಲ್ಲ. ಕೆಲವು ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ, ಕೆಲವು ಮಕ್ಕಳು ಕುಡಿಯೋದಿಲ್ಲ.
ಒಬ್ಬರು ಒಂದೊಂದು ಥರ ಇರ್ತಾರೆ. ಸ್ವಲ್ಪ ಕುಡಿದ್ಲು ಸಾಕು ಅಷ್ಟೇ, ನಾನು ಜಾಸ್ತಿ ಮಾಡಿದ್ದೆ, ಅಷ್ಟು ಕುಡಿಬೇಕಂತ ಏನಿಲ್ಲ, ಸ್ವಲ್ಪ ಕುಡಿದ್ಲು ಸಾಕು. ನೋಡಿ ಈ ಒಂದು ಏನು ಮನೆ ಮದ್ದುಂಟು, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೂ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ